ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ಕುಕಿಂಗ್ ವಿಡಿಯೋ ಏನಲ್ಲ, ನನಗೊಂದು ಹೊಸ ಐಟಮ್ ಸಿಕ್ಕಿದೆ. ಅದರಲ್ಲಿ ಅದ್ರದ್ದು ಅನ್ಬಾಕ್ಸಿಂಗ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಬನ್ನಿ ಏನು ಅಂತ ನೋಡೋಣ. ನಾನು ಲಾಸ್ಟ್ ಟೈಮ್ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ನನ್ನ ಮಿಕ್ಸಿದು ಬ್ಲೇಡೆಲ್ಲ ಒಡೆದೋಗಿದ್ದು, ಪೀಸ್ ಪೀಸ್ ಆಗೋಗಿತ್ತು ಅಂತ. ಅದಕ್ಕೆ ನನಗೆ ಮಿಕ್ಸಿ ಸಿಕ್ತು ಹೊಸದಾಗಿ. ಅದು ನಿಮಗೆ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಕಂಪ್ನಿ ಬೋಶ್ದು 1000 ವಾಟ್. ಮಿಕ್ಕಿದ ಇದ್ರ ಬಗ್ಗೆ ಎಲ್ಲ ಹೇಳಕ್ಕೆ ನನ್ಗಷ್ಟು ಇದಿಲ್ಲ. ತೋರಿಸ್ತೀನಿ ಇದರಲ್ಲಿ ಏನೇನಿದೆ ಅಂತ. ಇದ್ರದ್ದು ಗೈಡ್ಲೈನ್ ಕೊಟ್ಟಿದ್ದಾರೆ. ಈ ಥರದೊಂದು ಬುಕ್ಕು, ಇದೆಲ್ಲ ಆಮೇಲೆ ನೋಡೋಣ. ಪ್ಯಾಕಿಂಗ್ ಎಲ್ಲ ಸೂಪರ್ ಆಗಿದೆ. ಇಷ್ಟೆಲ್ಲ ಪ್ಯಾಕ್ ಮಾಡಿದಾರಲ್ಲ. ಲಕ್ಷ್ಮ, ಇದೆ ಮಾಡೆಲ್ ಎಲ್ಲ ಚೆನ್ನಾಗಿದೆ, ಸೂಪರ್ ಆಗಿದೆ. ಶೇಪು ನನಗೆ ತುಂಬಾ ಇಷ್ಟ ಆಯ್ತು. ಆದ್ರೆ ಇದು ತಗೊಳಕ್ ಹೋದಾಗ ನಾನು ಹೋಗ್ಲಿಲ್ಲ ಅಂತ ಹೇಳೋದಕ್ಕಿಂತ ನಾನು ಹೇಳೇ ಇಲ್ಲ ಈ ಥರದೊಂದು ಮಿಕ್ಸಿ ಬರುತ್ತೆ ಅಂತ. ಹೆಂಗೋ ಸಿಕ್ತಲ್ಲ, ಸಿಕ್ಕಿರೋದ್ರಲ್ಲಿ ಖುಷಿ ಪಡ್ತೀನಿ ಅಷ್ಟೆ. ಇದ್ರದ್ದು ಎಲ್ಲ ಮಿಕ್ಸಿಗೂ ಹಂಗೆ ಇರುತ್ತೆ. ಇದಕ್ಕೆ ಹೆಂಗೆ ಅಂತಂದ್ರೆ, ಇದು ಚೆನ್ನಾಗಿ ಅಂಟ್ಕೊಳ್ತಾ ಇದೆ ನೆಲಕ್ಕೆ. ತುಂಬಾ ಜೋರಾಗಿ ಎಳೆದ್ರೆ ಬರುತ್ತೆ, ಬರಲ್ಲ ಅಂತಲ್ಲ. ಆದ್ರೆ ನನ್ಗಷ್ಟು ಶಕ್ತಿ ಇರೋದು ಎಳೆದ್ರೆ ಬರ್ಬೋದೇನೋ, ನನ್ಗಷ್ಟೇ ಶಕ್ತಿ ಇರೋದು, ಅದಕ್ಕೆ ಬರ್ತಾ ಇಲ್ಲ. ನೋಡಿದ್ರೆ ಸ್ವಲ್ಪ ಲೈಟ್ ಆಗಿ, ತುಂಬಾ ಜೋರಾಗಿ ಎಳೆದ್ರೆ ಬರುತ್ತೆ. ನಾವು ಮಿಕ್ಸಿ ಜಾರ್ ಇಟ್ಟು ಯೂಸ್ ಮಾಡಿ ಹೆಂಗ್ ಬಂದಿದೆ ಅಂತಾನು ಹೇಳಿ. ನೋಡಕ್ಕೆಲ್ಲ ಚೆನ್ನಾಗಿದೆ. 5 ಜಾರ್ ಇದೆ. ಇದು ಇರೋದ್ರಲ್ಲಿ ತುಂಬಾ ಚಿಕ್ಕದು, ಕ್ಯೂಟ್ ಆಗಿದೆ. ಸ್ವಲ್ಪ ಎಲ್ಲ ರುಬ್ಬಕ್ಕಿದ್ರೆ ಮಸಾಲೆಗಳು ಇಲ್ಲ ಚಟ್ನಿನೋ ಇಲ್ಲ ಪೌಡರ್ ಮಾಡಕ್ಕೋ ಎಲ್ಲ ಯೂಸ್ ಮಾಡ್ಬೋದು ಇದು ಅನ್ಸತ್ತೆ. ನೋಡಿ ಎಷ್ಟು ಕ್ಯೂಟ್ ಆಗಿದೆ. ಇದಕ್ಕೊಂದಕ್ಕೆ ಮಾತ್ರ ಲಾಕಿಂಗ್ ಸಿಸ್ಟಮ್ ಇಲ್ಲ, ಮಿಕ್ಕಿರೋದಕ್ಕೆ ಎಲ್ಲದಕ್ಕೂ ಲಾಕಿಂಗ್ ಸಿಸ್ಟಮ್ ಇದೆ. ಇದು ಅದ್ರದ್ದು ನೆಕ್ಸ್ಟ್ ಸೈಜು. ಇದು ಸ್ವಲ್ಪ ಮೀಡಿಯಂ ಆಗಿ ಇದ್ರೆ ರೂಪಕ್ಕೆಲ್ಲ ಇರಬೇಕು. ಎಲ್ಲದರಲ್ಲೂ ಒಂದು ಎಕ್ಸ್ಟ್ರಾ ಬ್ಲೇಡ್ ಕೊಟ್ಟಿದ್ದಾರೆ. ಇದ್ರಲ್ಲೊಂದು ಎಕ್ಸ್ಟ್ರಾ ಬ್ಲೇಡ್ ಇದೆ. ಅದ್ರ ನೆಕ್ಸ್ಟ್ ಸೈಜ್ ಇದು. ನನ್ಗೇನು ಇದ್ರಲ್ಲಿ ಮೇನ್ ಇಷ್ಟ ಆಗಿರೋದು ಅಂತಂದ್ರೆ, ನಾನು ಈ ಮಿಕ್ಸಿನೇ ತಗೊಳ್ಳೋಣ ಅಂತಾನೆ, ಬೋಸ್ದೇ ತಗೊಳ್ಳೋಣ ಅಂತಾನೆ ಫಸ್ಟೇ ಇದ್ದಿದ್ದು. ಯಾಕೆಂದ್ರೆ ಒಂದ್ಸಲಿ ಬೇರೆ ಏನೋ ತಗೊಳಕ್ಕೆ ಅಂಗಡಿಗೆ ಹೋದಾಗ ನೋಡಿದ್ದು. ಇದು 11,500 ರೂಪಾಯಿ ಬಾಕ್ಸ್ ಮೇಲೆ ಇರೋ ರೇಟು. ಆದ್ರೆ ಇದು ಏನೋ ಆಫರ್ ಅಲ್ಲಿ ಸಿಕ್ಕಿರೋದು, 7,000 ರೂಪಾಯಿ ಕೊಟ್ಟು ತಗೊಂಡಿರೋದಂತೆ. ಇದಕ್ಕೆ ಈ ತರ ಲಾಕಿಂಗ್ ಸಿಸ್ಟಮ್ ಇದೆಯಲ್ಲ, ಅದು ತುಂಬಾ ನನ್ಗೆ ಕಂಫರ್ಟ್ ಅನ್ನಿಸ್ತು. ಅದಕ್ಕೆ ಲಾಕಿಂಗ್ ಇರೋದೇ ಬೇಕು ಅಂತ ಈ ತರದ್ದು ಮಿಕ್ಸಿ ನೋಡಿರೋದು. ಯಾಕೆಂದ್ರೆ ಮಿಕ್ಕಿರೋದೆಲ್ಲ ಕೈ ಹಿಂಗೆ ಇಟ್ಕೊಂಡಿರ್ಬೇಕಲ್ವಾ, ನನ್ನ ಕೈಗೆ ಅಷ್ಟು ಸ್ಟ್ರೆಂತ್ ಇಲ್ಲ. ಬಿಟ್ಟೋಗ್ಬಿಟ್ರೆ ಭಯಕ್ಕೆ ಹಿಂಗೆ ಇಟ್ಕೊಂಡಿರ್ಬೇಕು 2 ಕೈನು. ಭಯ, ತುಂಬಾ ವೈಬ್ರೇಟು ಆಗುತ್ತೆ. ಫಸ್ಟ್ ನನ್ನ ಹತ್ರ ಇದ್ದಿದ್ದು ಪ್ರೀತಿ ಜೋಡಿಯಾಕು. ಅದು ಚೆನ್ನಾಗಿರೋ ಮಿಕ್ಸಿನೇ, ಆದ್ರೆ ಒಂದ್ಸಲಿ ನನ್ನ ಕೈಯಿಂದ ಬಿದ್ದು ಜಾರ್ ಹೊಡೆದೋಯ್ತಾ. ಆಮೇಲೆ ಸಿಕ್ಕಿರೋ ಜಾರುಗಳೆಲ್ಲ ಕರೆಕ್ಟಾಗಿ ಸೂಟ್ ಆಗ್ತಿರ್ಲಿಲ್ಲ, ಅದಕ್ಕೆ ಮಿಕ್ಸಿಗೆ ಸೆಟ್ ಆಗ್ತಿರ್ಲಿಲ್ಲ. ಅದಕ್ಕೆ ಎಲ್ಲ 2 ಕೈ ಹಿಂಗೆ ಟೈಟಾಗಿ ಇಟ್ಕೋಬೇಕಾಗಿತ್ತು. ಅದ್ರಲ್ಲಿ ಏನೋ ಲಾಕಿಂಗ್ ಸಿಸ್ಟಮ್ ಏನಿಲ್ವಲ್ಲ, ಅದಕ್ಕೆ ನೆಕ್ಸ್ಟ್ ಏನಾದ್ರು ತಗೊಳ್ಳೋದಾದ್ರೆ ಈ ತರ ಲಾಕಿಂಗ್ ಇರೋದೇ ತಗೋಬೇಕು ಅಂತ ಅನ್ಕೊಂಡು ಈ ತರದ ಬೇಕು ಅಂತ ಹೇಳಿದ್ದು. ಇದೇ ನನ್ಗೆ ಇದು ಇಟ್ರೆ, ಇದು ಲಾಕ್ ಮಾಡಿಟ್ರೆ ನಾವೇನು ಕೈ ಮುಟ್ಟಕ್ಕೆ ಹೋಗ್ಬೇಡ ಅಲ್ಲ. ಅದೇ ಒಂದು ನನ್ಗೆ ಇದ್ರಲ್ಲಿ ಈಸಿಯಾಗಿ ಅನ್ಸಿರೋದು. ಇದ್ರ ನೆಕ್ಸ್ಟ್ ಸೈಜು ಇದು ಅಕ್ಕಿ ಬೇಳೆ ಗಳೆಲ್ಲ ರುಬ್ಬಕ್ಕೆ. ಇಡ್ಲಿ ದೋಸೆಗೆಲ್ಲ ರುಬ್ಬಕ್ಕೆ ಇದೊಂದು ಜ್ಯೂಸರು.
ಇದಕ್ಕೆ ಡಿಫ್ರೆಂಟ್ ಆಗಿದೆ ಲಾಕಿಂಗ್ ಸಿಸ್ಟಮು. ಇದು ಹೆಂಗೋ, ಇದು ಈ ಥರ ಮುಚ್ಚಳ ಹಿಂಗೆ ಇಟ್ಟು ಇದು ಹಿಂಗೆ ತಿರ್ಸಿ ಇಲ್ಲಿ ಒಂದು ಎಕ್ಸ್ಟ್ರಾ ಇದು ಇದೆಯಲ್ಲ, ಇದಕ್ಕೆ ಹಿಂಗೆ ಲಾಕ್ ಆಗಿಬಿಡತ್ತೆ. ಆಮೇಲೆ ಜ್ಯೂಸ್ ಮಾಡಬೇಕಾದ್ರೆ ನೀರನ್ನಾದರೂ ಹಾಕಬೇಕು ಅಂದರೆ ಇದು ಹಿಂಗೆ ತೆಗೆದು ಇದ್ರೊಳಗಡೆ ನೀರು ಹಾಕೋದು. ಎಲ್ಲದರಲ್ಲೂ ಇದೆ ಅದು ಆಪ್ಷನು. ಆ ಚಿಕ್ಕದೊಂದು ಬಿಟ್ಟು ಮಿಕ್ಕದ ಎಲ್ಲದರಲ್ಲೂ ಆ ಆಪ್ಷನ್ ಇದೆ ನೀರು ಹಾಕೋದು. ಅದೇ ಒಂದು ದೊಡ್ಡ ಪ್ಲಸ್ ಪಾಯಿಂಟು ನನಗೆ ಈ ಮಿಕ್ಸಿಗೆ. ಬೇರೆ ಮಿಕ್ಸಿನೂ ಇದೆ ಅನ್ಸತ್ತೆ ಇದೇ ಥರ ಆಪ್ಷನ್ಸ್ ಇರೋದು. ಇವಾಗ ಪ್ರೀತಿಗೆಲ್ಲ ಇದೆಯಾ ಅಂತ ನನ್ಗೆ ಗೊತ್ತಿಲ್ಲ. ಪ್ರೀತಿಗೆಲ್ಲ ಇಲ್ಲ ಅನ್ಸತ್ತೆ. ಎಲ್ಲದರಲ್ಲೂ ಕೊಡೋ ಥರ ಈ ಥರದೊಂದು ಸ್ಪೂನ್ ಕೊಟ್ಟಿದ್ದಾರೆ. ಕತ್ತಿ ಇದು ಯೂಸ್ ಮಾಡಿಬಿಟ್ಟು ಇದ್ರದ್ದು ಬೇರೆ ವಿಷಯಗಳೆಲ್ಲ ರುಬ್ಬೋದೆಲ್ಲ ಹೆಂಗೆ, ರುಬ್ಬಿ ಕೊಡೋದೆಲ್ಲ ಹೆಂಗೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನೋಡೋಕ್ಕೆ ಚೆನ್ನಾಗಿದೆ. ಲಾಕಿಂಗ್ ಸಿಸ್ಟಮ್ ನನಗೆ ತುಂಬ ಇಷ್ಟ ಆಯಿತು. ನಾನು ಹೇಳಿದೆ ಅಲ್ವಾ, ನನಗೆ ಕೈಯಲ್ಲಿ ಇಟ್ಕೊಳ್ಳೋದು ಸ್ವಲ್ಪ ಕಷ್ಟ ಅಂತ, ಕೈಯೆಲ್ಲ ತುಂಬ ನೋವು. ಅದಕ್ಕೆ ಈ ಥರ ಲಾಕಿಂಗ್ ಇರೋದು ಬೇಕು ಅಂತ ನಾನು ಆಸೆ ಪಟ್ಟಿದ್ದು. ನೋಡೋಣ, ರುಬ್ಬೋದೆಲ್ಲ ಅದರದ್ದು ಹೆಂಗೆ ಅಂತ ಗೊತ್ತಿಲ್ಲ. ಅದೆಲ್ಲ ರುಬ್ಬಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೆಂಗೆ ಮಿಕ್ಸಿದು ಏನಂತಾರೆ ಅದಕ್ಕೆ, ರಿವ್ಯೂ ಅಲ್ಲ, ಮಿಕ್ಸಿದು ಎಲ್ಲ ಪರ್ಫಾರ್ಮೆನ್ಸ್ ಹೆಂಗಿದೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿ ತನಕ ವೆಯ್ಟ್ ಮಾಡಿ. ಮತ್ತು ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನನ್ನನ್ನು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋ ತನಕ ಬಾಯ್.